ನಮಸ್ಕಾರ ವೀಕ್ಷಕರೇ, ದಿನಕ್ಕೊಂದು ಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಾಂಛನಾ ಗೌಡ. ಹಿಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ಕತೆ ಹೇಳಿದ್ದೆ, ದ್ರೌಪದಿಯ ಸ್ವಯಂವರವನ್ನು ದ್ರುಪದನು ಏರ್ಪಡಿಸಿದ್ದನು ಅಂತ. ಹಾಗೆ ಎಲ್ಲ ಮಹಾರಾಜರು ಬಂದು ಪಾಲ್ಗೊಂಡಿರ್ತಾರೆ ಆ ಸಭೆಯಲ್ಲಿ. ಅದೇ ರೀತಿ ಅವರು ಒಂದು ನಿಯಮವನ್ನು ಕೂಡ ಇಟ್ಟಿರ್ತಾರೆ. ಅದರ ಪ್ರಕಾರವಾಗಿ ಎಲ್ಲ ರಾಜರುಗಳು ಬಂದುಬಿಟ್ಟು ಧನಸ್ಸನ್ನು ಎತ್ತಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ಯಾರಿಗೂ ಅದನ್ನು ಎತ್ತಕ್ಕೆ ಆಗೋದಿಲ್ಲ. ಎಲ್ಲರೂ ಸೋತ್ಬಿಟ್ಟು ಸುಮ್ಮನೆ ಅಲ್ಲೇ ಕೂತ್ಕೊಂಡ್ಬಿಡ್ತಾರೆ. ನೆಕ್ಸ್ಟು ಇನ್ನು ದುರ್ಯೋಧನ ಬರ್ತಾನೆ. ದುರ್ಯೋಧನ ಬಂದುಬಿಟ್ಟು ಪ್ರಯತ್ನ ಮಾಡ್ತಾನೆ. ಆದರೆ ಅವನಿಗೂ ಅದನ್ನು ಎತ್ತಕ್ಕೆ ಆಗೋದಿಲ್ಲ, ಸೋತ್ಬಿಟ್ಟು ಹೋಗ್ತಾನೆ. ಅದೇ ರೀತಿ ನಂತರ ಬಂದವನೇ ಕರ್ಣ ಬಂದ್ಬಿಟ್ಟು, ಕರ್ಣ ಅಂದರೆ ರಾಧೇಯ, ಬಂದ್ಬಿಟ್ಟು ಆ ಧನಸ್ಸನ್ನು ಎತ್ತುತ್ತಾನೆ. ಆಗ ಅಲ್ಲಿರೋ ಸಭೆಯಲ್ಲಿರೋ ಅಂಥ ಜನರೆಲ್ಲ ಜೋರಾಗಿ ಜೈಕಾರ ಹಾಕ್ತಾರೆ. ಇದನ್ನು ನೋಡಿ ಕೃಷ್ಣನಿಗೆ ಒಂದು ಸ್ವಲ್ಪ ಚಿಂತೆ ಆಗುತ್ತೆ. ಯಾಕಂದರೆ ಈ ರಾಧೇಯನಿಗೂ ಅರ್ಜುನನಿಗೂ ಸಮಾನವಾಗಿದೆ, ಅಂದರೆ ಅವರಿಬ್ಬರು ಬಿಲ್ವಿದೆಯಲ್ಲಿ ನೈಪುಣ್ಯತೆಯನ್ನು ಪಡೆದವ್ರೆ. ಹಾಗಾಗಿ ಇವನಿಗೆ ಸ್ವಲ್ಪ ಚಿಂತೆ ಆಗುತ್ತೆ ಕೃಷ್ಣನಿಗೆ. ಅದೇ ರೀತಿ ರಾಧೆಯನು ಆ ಧನಸ್ಸನ್ನು ಎತ್ತಿ ಬಾಣನ ಹೂಡ್ತಾನೆ. ಆದರೆ ಅದು ಒಂದು ಸ್ವಲ್ಪ ಇದರಿಂದಾಗಿ ತಪ್ಪಿ ಹೋಗುತ್ತೆ. ಅದರಿಂದ ಅವನಿಗೆ ಮೀನಿನ ಲಕ್ಷ್ಯವನ್ನು ಕೆಳಗಡೆ ಬೀಳ್ಸೋಕ್ಕೆ ಆಗೋದಿಲ್ಲ. ಅವನು ಸೋತು ಹೋಗ್ತಾನೆ. ಆವಾಗ ಕೃಷ್ಣನಿಗೆ ಬಹಳ ಖುಷಿ ಆಗುತ್ತೆ. ಅವನು ನಿಟ್ಟುಸಿರು ಬಿಡ್ತಾನೆ. ನೆಕ್ಸ್ಟ್ ಇನ್ನು ಯಾರಿದ್ದಾರೆ ಸಭೆಯಲ್ಲಿ ಅಂತ ನೋಡಿದ್ರೆ ಯಾರು ಇರೋದೇ ಇಲ್ಲ. ಹಾಗೆ ಯಾರು ಮುಂದೆನೂ ಬರೋದಿಲ್ಲ. ಯಾರೂ ಇಲ್ಲ ಅಂತ ಅನ್ನೋ ಅಷ್ಟರಲ್ಲಿ ಒಬ್ಬ ಬ್ರಾಹ್ಮಣ ಅಂದರೆ ಅರ್ಜುನ ಎದ್ದು ಬರ್ತಾನೆ. ಬಂದುಬಿಟ್ಟು ದೃಷ್ಟದ್ಯುಮ್ನಿಗೆ ಕೇಳ್ತಾನೆ, ಕ್ಷತ್ರಿಯರೆಲ್ಲರೂ ಸೋತು ಹೋದರು, ಯಾರಿಗೂ ಅವ್ರಿಗೂ ಈ ಬಾಣನ ಹೊಡೆಯೋಕ್ಕಾಗಿಲ್ಲ, ಅಂದರೆ ಮೀನಿನ ಲಕ್ಷ್ಯವನ್ನು ಕೆಳಗಡೆ ಬೀಳ್ಸೋಕ್ಕಾಗಿಲ್ಲ. ನಾನೊಬ್ಬ ಬ್ರಾಹ್ಮಣ, ನಾನು ಇದನ್ನು ಪ್ರಯತ್ನ ಮಾಡ್ಬೋದಾ ಅಂತ ಕೇಳ್ತಾನೆ. ಆಗ ದೃಷ್ಟದ್ಯುಮ್ನ ಹೇಳ್ತಾನೆ, ಖಂಡಿತವಾಗಿ ಪ್ರಯತ್ನ ಮಾಡ್ಬೋದು. ನೀನು ಈ ತಿರುಗಾಡ್ತಿರುವಂಥ ಮೀನಿನ ಲಕ್ಷ್ಯವನ್ನು ಕೆಳಗಡೆ ಬೀಳಿಸಿದ್ರೆ ನನ್ನ ತಂಗಿಯು ನಿನ್ನನ್ನು ವರಿಸ್ತಾಳೆ ಅಂತ ಹೇಳ್ತಾನೆ. ಅದೇ ರೀತಿ ಇವನು ಅರ್ಜುನನು ಆ ಧನುಸ್ಸನ್ನು ಮೇಲೆತ್ತುತ್ತಾನೆ. ಎತ್ತಿಬಿಟ್ಟು ಒಂದು ಬಾಣದಿಂದ ಆ ಮೀನಿನ ಲಕ್ಷ್ಯವನ್ನು ಕೆಳಗಡೆ ಬೀಳಿಸ್ತಾನೆ. ಇದನ್ನು ನೋಡಿ ಅಲ್ಲಿ ನೆರೆದಿಕ್ಕಂತಹ ಎಲ್ಲ ಸಭೆಯಲ್ಲಿ ಯಾರೆಲ್ಲ ಇರ್ತಾರೆ ಅವ್ರಿಗೆಲ್ಲ ಬಹಳ ಖುಷಿಯಾಗುತ್ತೆ. ಅದೇ ರೀತಿ ಅಲ್ಲಿರುವಂಥ ಬ್ರಾಹ್ಮಣರಿಗೆ ಬಹಳ ಖುಷಿಯಾಗ್ಬಿಟ್ಟು ಎಲ್ಲರೂ ಈ ಅರ್ಜುನನಿಗೆ ಜಯಕಾರ ಹಾಕ್ತಾರೆ. ಅದೇ ರೀತಿ ದ್ರೌಪದಿಯು ಅವಳ ಕೈಯಲ್ಲಿರುವಂತಹ ಹೂಮಾಲೆಯನ್ನು ತೊಗೊಂಬಂದ್ಬಿಟ್ಟು, ಪುಷ್ಪ ಮಾಲೆಯನ್ನು ತೊಗೊಂಬಂದ್ಬಿಟ್ಟು ಈ ಅರ್ಜುನನಿಗೆ ಹಾಕಿಬಿಟ್ಟು ವರಿಸ್ತಾಳೆ. ಅದೇ ರೀತಿ ಎಲ್ಲರೂ ಜೋರಾಗಿ ಚಪ್ಪಾಳೆನ ಬಡಿತಾರೆ. ಅದೇ ರೀತಿ ದ್ರುಪದನಿಗೂ ಬಹಳ ಸಂತೋಷ ಆಗತ್ತೆ. ಇದನ್ನು ನೋಡಿ ಅಲ್ಲಿರುವಂಥ ಕ್ಷತ್ರಿಯರೆಲ್ಲ ಏನು ಮಾಡ್ತಾರೆ ಅಂತ ಹೇಳಿದರೆ, ಇದು ನೆರೆದಿರೋದು ಅಂದರೆ ಈ ಸ್ಪರ್ಧೆನ ಏರ್ಪಡಿಸಿರೋದು ಕ್ಷತ್ರಿಯರಿಗೆ, ಆದರೆ ಬ್ರಾಹ್ಮಣ ಇವಳನ್ನ ಹೇಗೆ ವರಿಸೋಕ್ಕೆ ಸಾಧ್ಯ ಅಂತ ಹೇಳಿಬಿಟ್ಟು ದ್ರುಪದನ ಮೇಲೆ ಅವರು ಯುದ್ಧನ ಮಾಡ್ತಾರೆ, ಅಂದರೆ ಜಗಳ ಮಾಡ್ತಾರೆ ಅವನ ಜೊತೆ. ಇದರಿಂದಾಗಿ ಅರ್ಜುನ ಏನು ಮಾಡ್ತಾನೆ ಅಂತ ಹೇಳಿದರೆ ದ್ರುಪದನಿಗೆ ಹೇಳ್ತಾನೆ, ನೀವೇನು ಚಿಂತೆ ಮಾಡಬೇಡಿ, ಇವ್ರನ್ನ ನಾನು ನೋಡ್ಕೋತೀನಿ ಅಂತ ಹೇಳ್ತಾನೆ. ಅದೇ ರೀತಿ ಅರ್ಜುನನ ಸಹಾಯಕ್ಕೋಸ್ಕರ ಭೀಮ ಬರ್ತಾನೆ. ಬಂದ್ಬಿಟ್ಟು ಎಲ್ಲ ರಾಜರನ್ನ ಸೋಲಿಸ್ಬಿಡ್ತಾನೆ. ನಂತರ ದುರ್ಯೋಧನನನ್ನು ಸೋಲಿಸ್ತಾನೆ. ಅದೇ ರೀತಿ ಕರ್ಣನನ್ನು ಕೂಡ ಸೋಲಿಸ್ತಾನೆ. ಇದನ್ನು ನೋಡಿ ಕರ್ಣನಿಗೆ ಬಹಳ ಆಶ್ಚರ್ಯ ಆಗುತ್ತೆ. ಆವಾಗ ಕರ್ಣ ಈ ಬ್ರಾಹ್ಮಣನಿಗೆ ಹೇಳ್ತಾನೆ, ನನ್ನನ್ನು ಸೋಲಿಸೋಕ್ಕೆ ಅರ್ಜುನನಿಗೆ ಮಾತ್ರ ಸಾಧ್ಯ, ಇಲ್ಲದಿದ್ದರೆ ನಾನು ಅರ್ಜುನ ಒಂದೇ ರೀತಿ ಸಮಾನರಾಗಿರೋರು. ಆದರೆ ಅರ್ಜುನ ಇವಾಗ ಸತ್ತು ಹೋಗಿದ್ದಾನೆ. ಆದರೆ ನೀನು ಯಾರು, ನೀನು ಎಲ್ಲಿರೋನು ಅಂತ ಹೇಳ್ತಾನೆ, ನೀನು ಹೇಗೆ ನನ್ನನ್ನು ಸೋಲಿಸಿದೆ ಅಂತ ಹೇಳ್ತಾನೆ. ಇದನ್ನು ಕೇಳಿ ಆ ಬ್ರಾಹ್ಮಣ ಯುವಕ ಹೇಳ್ತಾನೆ, ನಾನೊಬ್ಬ ಸಾಮಾನ್ಯ ಬ್ರಾಹ್ಮಣ ಅಷ್ಟೇ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರ ನಡೆದು ಬಿಡ್ತಾನೆ. ಅದೇ ರೀತಿ ದ್ರೌಪದಿ ಹಾಗೂ ಅರ್ಜುನ ತಮ್ಮ ಮನೆಗೆ ನಡೀತಾರೆ. ಇತ್ತ ಕಡೆ ಮನೆ ಒಳಗಡೆ ಕೂತ್ಕೊಂಡಿರ್ತಾಳೆ. ಅದೇ ರೀತಿ ಅವರು ಏನೋ ಕೆಲಸ ಮಾಡ್ತಾ ಇರ್ತಾಳೆ. ಇವಾಗ ಧರ್ಮರಾಯ ಏನು ಹೇಳ್ತಾನೆ ಅಂತ ಹೇಳಿದರೆ, ಅಮ್ಮ ನಾವು ಭಿಕ್ಷೆನ ತಗೊಂಬಂದ್ವಿ ಅಂತ ಹೇಳ್ತಾಳೆ. ಇದನ್ನು ಕೇಳಿ ಕುಂತಿ, ಓಕೆ ಇದು ಸಾಮಾನ್ಯ ಭಿಕ್ಷೆ ಅಂತ ಅಂದ್ಕೊಂಡು ನೀವೆಲ್ಲರೂ ಹಂಚ್ಕೊಂಬಿಡಿ ಅಂತ ಹೇಳ್ತಾರೆ. ಇದನ್ನು ಕೇಳಿ ಇವರಿಗೆಲ್ಲ ಶಾಕ್ ಆಗುತ್ತೆ. ಯಾಕಂದರೆ ಇವರು ಕರ್ಕೊಂಡು ಬಂದಿರೋದು ದ್ರೌಪದಿಯನ್ನು ಅರ್ಜುನನಿಗೆ ಮದುವೆ ಮಾಡಿಸಿ. ಇವಾಗ ತನ್ನ ತಾಯಿ ಎಲ್ಲರೂ ಹಂಚ್ಕೊಂಬಿಡಿ ಅಂತ ಹೇಳಿದರೆ ಎಲ್ಲರೂ ದ್ರೌಪದಿಯನ್ನು ವರಿಸ್ಬೇಕಾಗತ್ತೆ ಅಂತ ಹೇಳಿಬಿಟ್ಟು ಎಲ್ಲರಿಗೂ ಆಶ್ಚರ್ಯ ಆಗತ್ತೆ. ಅದೇ ರೀತಿ ಕುಂತಿ ಹೊರಗಡೆ ಬಂದು ನೋಡಿದಾಗ ಅವಳಿಗೂ ಆಶ್ಚರ್ಯ ಆಗತ್ತೆ. ಆಗ ಅವಳು ಜೋರಾಗಿ ಹತ್ಬಿಟ್ಟು ಹೇಳ್ತಾಳೆ, ಅಯ್ಯೋ ನಾನೇನು ತಪ್ಪು ಮಾಡಿಬಿಟ್ಟೆ, ನೀವು ಭಿಕ್ಷೆ ತಂದಿದ್ದೀವಿ ಅಂತ ಹೇಳಿದ್ದಕ್ಕೆ ನಾನು ಎಲ್ಲರೂ ಹಂಚ್ಕೊಳ್ಳಿ ಅಂತ ಹೇಳಿದೆ. ಆದರೆ ಇದು ನೋಡಿದರೆ ಒಂದು ಹೆಣ್ಣು, ಈ ಹೆಣ್ಣನ್ನ ಯಾವ ರೀತಿ ಹಂಚ್ಕೊಳ್ಳೋಕ್ಕೆ ಸಾಧ್ಯ, ನನ್ನ ಮಾತಿಂದಾಗಿ ಎಷ್ಟೊಂದು ಕಷ್ಟ ಆಯ್ತಲ್ಲ ಅಂತ ಹೇಳ್ತಾರೆ. ಆಗ ಅರ್ಜುನ ಹೇಳ್ತಾನೆ, ಅಣ್ಣನಾಗಿರುವಂಥ ಧರ್ಮರಾಯ ನೀನೇ ಇವಳನ್ನ ಫಸ್ಟಿಗೆ ಮದುವೆ ಆಗಬೇಕು ಅಂದರೆ ಬರೆಸ್ಬೇಕು ಅಂತ ಹೇಳ್ತಾನೆ. ನಂತರ ಭೀಮ, ನಂತರ ನಾನು ಮದುವೆ ಆಗ್ತೀನಿ ಅಂತ. ಯಾಕಂದರೆ ನಮ್ಮ ತಾಯಿಯಾಗಿರುವಂಥ
ಕುಂತಿ ಹೇಳಿದ ಮಾತಿಗೆ ನಾವು ಒಳ್ಳೆಯ ಅಂತ ಹೇಳಬಾರ್ದು ಅಂತ ಹೇಳ್ತಾರೆ. ಅದೇ ರೀತಿ ಎಲ್ಲರೂ 5 ಜನನೂ ಒಪ್ಕೋತಾರೆ. ಅದೇ ರೀತಿ ಎಲ್ಲರೂ ಈ ದ್ರೌಪದಿಯನ್ನು ಮದುವೆ ಆಗೋಕ್ಕೆ ಒಪ್ಕೋತಾರೆ. ಈ ಸಂಚಿಕೆಯಲ್ಲಿ ನಾನು ನಿಮಗೆ ದ್ರೌಪದಿಯ ಸ್ವಯಂವರದ ಬಗ್ಗೆ ಹೇಳಿದೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಕಥೆಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ದಿಸ್ ಇಸ್ ಲಾಂಛನ ಸೈನಿಂಗ್ ಆಫ್. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದ.